ನಮಸ್ಕಾರ, ಅಕ್ಷರ ಟಿವಿ ಕನ್ನಡಕ್ಕೆ ಸ್ವಾಗತ. ಇದು ಬದಲಾವಣೆ ದೈನಿಕದ ಕೊಡುಗೆ. ನಾನು ದಿವ್ಯಾ ಕೊಡುಗು. ಮಹಿಳೆಯರ ಭಯಮುಕ್ತ ಕರ್ನಾಟಕಕ್ಕೆ ವಿಸಖಿ ತಂಡದ ಮಹಿಳಾ ಬೈಕ್ ಸವಾರಿ. ರಾಜ್ಯದಲ್ಲಿ ಮಹಿಳೆಯರ ಸುರಕ್ಷತೆ, ಮಹಿಳಾ ಸಬಲೀಕರಣಕ್ಕಾಗಿ 31 ಜಿಲ್ಲೆಯ 3,500 ಕಿಲೋಮೀಟರ್ ಬೈಕ್ ಜಾಗೃತಿ ರ್ಯಾಲಿ ಹಮ್ಮಿಕೊಂಡಿರುವ ಬೆಂಗಳೂರಿನ ವಿಸಖಿ ಸಂಸ್ಥೆಯ ರಾಜಲಕ್ಷ್ಮಿ ಬೆಂಗಳೂರು, ಕೀರ್ತಿನಿ ಬಳ್ಳಾರಿ, ಸ್ವಾತಿ ಬೆಂಗಳೂರು, ಅನಿತಾ ಬೆಂಗಳೂರವರ ತಂಡ ಭಾಗ್ಯನಗರಕ್ಕೆ ಭೇಟಿ ನೀಡಿತ್ತು. ಭಾಗ್ಯನಗರದ ನ್ಯಾಷನಲ್ ಶಾಲೆಯಲ್ಲಿ ಇನ್ನರ್ವಿಲ್ ಕ್ಲಬ್ ಆಶ್ರಯದಲ್ಲಿ ಕಾರ್ಯಕ್ರಮ ಮಾಡಿ ತಂಡವನ್ನು ಗೌರವಿಸಲಾಯಿತು. ಈ ವೇಳೆ ಮಾತನಾಡಿದ ತಂಡದ ಮುಖ್ಯಸ್ಥೆ ರಾಜಲಕ್ಷ್ಮಿ ಅವರು, ರೋಟರಿ ಇಂಟರ್ನ್ಯಾಷನಲ್ ಸಂಸ್ಥೆಯ ಸಹಕಾರದೊಂದಿಗೆ ರಾಜ್ಯದ 31 ಜಿಲ್ಲೆಯಲ್ಲಿ 30 ದಿನಗಳಲ್ಲಿ ಸಂಚರಿಸಿ ಸಾಧ್ಯವಾದ ಎಲ್ಲ ವರ್ಗದ ವಿದ್ಯಾರ್ಥಿನಿ, ಎನ್ಜಿಒ ಗೃಹಿಣಿಯರು ಮತ್ತು ಉದ್ಯೋಗಸ್ಥರನ್ನು ಭೇಟಿ ಮಾಡಿ ಅವರ ಅನುಭವ ಪಡೆಯುವುದು ಮತ್ತು ಹಂಚುವ ಮೂಲಕ ಜಾಗೃತಿ ಮೂಡಿಸುವುದು, ವಿಶೇಷವಾಗಿ ಕೇವಲ 4 ಜನ ಮಹಿಳೆಯರು ಬೈಕ್ ಮೂಲಕ ರಾಜ್ಯ ಸುತ್ತುವ ನಿರ್ಭಯ ಸಂಗತಿಯನ್ನು ಜನರೊಟ್ಟಿಗೆ ಹಂಚಿಕೊಂಡು ಇನ್ನಷ್ಟು ಮತ್ತಷ್ಟು ಮಹಿಳಾ ಶಕ್ತಿಯನ್ನು ಮುಂದೆ ತರುವ ಸಣ್ಣ ಪ್ರಯತ್ನವಾಗಿದೆ ಎಂದರು. ಬಳ್ಳಾರಿಯ ಕೀರ್ತಿನಿ ಮಾತನಾಡಿ, ತಾನು ಓದಿನೊಟ್ಟಿಗೆ ಬೈಕ್ ಓಡಿಸುವ ಹವ್ಯಾಸ ಬೆಳೆಸಿಕೊಂಡಿದ್ದು, ನಮಗಾಗಿ ಜೀವನ ಪೂರ್ತಿ ಬದುಕುತ್ತೇವೆ, ಆದರೆ ಸಮಾಜಕ್ಕೆ 1 ತಿಂಗಳು ಓಡಾಡೋಣ ಎಂದುಕೊಂಡು ಇಂತಹ ಸಾಹಸಕ್ಕೆ ಕೈ ಹಾಕಿದ್ದೇವೆ. ರೋಟರಿ ಕ್ಲಬ್ ಗಂಗಾವತಿಯ ಟಿ ಆಂಜನೇಯ ಮಾತನಾಡಿ, ರೋಟರಿ ಮತ್ತು ಇನ್ನವಿಲ್ ಕ್ಲಬ್ಗಳು ಸದಾ ಸಮಾಜಮುಖಿ ಕೆಲಸಗಳನ್ನು ಮಾಡುತ್ತಿದ್ದು, ಅದರ ಭಾಗವಾಗಿ ಇಂತಹ ಸಾಹಸ ಕೆಲಸ ಮಾಡುತ್ತಿರುವ ಮಹಿಳೆಯರಿಗೆ ಶಕ್ತಿ ನೀಡಿದೆ. ರಾಜ್ಯದ ಎಲ್ಲ ಭಾಗದಲ್ಲಿ ಸಂಸ್ಥೆಯ ಮೂಲಕ ಗೌರವಿಸುವ ಹಾಗೂ ಬೆಂಬಲಿಸುವ ಕೆಲಸ ಮಾಡುತ್ತಿದೆ ಎಂದರು. ಇನ್ನರ್ವಿಲ್ ಜೊತೆಗೆ ಮಹಿಳೆಯರು ಸಹ ರೋಟರಿ ಬರಲು ಅವಕಾಶವಿದೆ. ಜಿಲ್ಲೆಯಲ್ಲಿ ಹೆಚ್ಚಿನ ಮಹಿಳೆಯರನ್ನು ಸಹ ರೋಟರಿ ಸದಸ್ಯರನ್ನಾಗಿಸೋಣ ಎಂದರು. ಭಾಗ್ಯನಗರ ಇನ್ನರ್ವಿಲ್ ಕ್ಲಬ್ ಅಧ್ಯಕ್ಷೆ ಸುವರ್ಣ ಗಂಟಿ ಮಾತನಾಡಿ, ಸಂಸ್ಥೆಯ ಮೂಲಕ ಮಹಿಳೆಯರು ತಮ್ಮ ಪಾಕೆಟ್ ಮನಿ ಹಾಕಿಕೊಂಡು ಉತ್ತಮ ಸಮಾಜ ಸೇವೆ, ಸಮಾಜಮುಖಿ ಕೆಲಸ ಮಾಡುತ್ತಿವೆ. ಭಾಗ್ಯನಗರದ ತಂಡ, ಕೊಪ್ಪಳ ತಂಡ ಹಲವು ಸೇವೆಯಲ್ಲಿ ತೊಡಗಿಕೊಂಡಿದೆ. ಇನ್ನು ಹೆಚ್ಚಿನ ಮಹಿಳೆಯರು ನಿಸ್ವಾರ್ಥವಾಗಿ ಸಂಸ್ಥೆಯ ಜೊತೆಗೆ ಕೈಜೋಡಿಸುವಂತೆ ಕರೆ ನೀಡಿದರು. ಸಮಾಜ ಸೇವಕಿ ಜ್ಯೋತಿ ಎಂ ಗೊಂಡಬಾಳ ಮಾತನಾಡಿ, ಪ್ರಸ್ತುತ ಮಹಿಳೆಯರು ದೊಡ್ಡ ಬುಲೆಟ್ಗಳನ್ನು ಓಡಿಸಿಕೊಂಡು ರಾಜ್ಯ ಸುತ್ತುವ ಸಾಹಸವೇ ಒಂದು ರೋಮಾಂಚನ ಮತ್ತು ಮಾದರಿ ಕಾರ್ಯ. ಅದರ ಜೊತೆಗೆ ಜಾಗೃತಿಗಾಗಿ ತೆಗೆದುಕೊಂಡಿರುವ ವಿಷಯಗಳು ಸಹ ತುಂಬ ಗಂಭೀರವಾಗಿದೆ. ಒಂದು ಮಹಿಳೆಯ ಸಶಕ್ತೀಕರಣ, ಇನ್ನೊಂದು ಧೈರ್ಯ, ಅವರೆರಡು ಇದ್ದರೆ ಆಕೆ ಸಬಲಳಾಗುತ್ತಾಳೆ ಎಂದರು. ಈ ಸಂದರ್ಭದಲ್ಲಿ ನ್ಯಾಷನಲ್ ಶಾಲೆಯ ಅಧ್ಯಕ್ಷ ಅಗಳಿ, ಭಾಗ್ಯನಗರ ಇನ್ನವಿಲ್ ಕ್ಲಬ್ ಕಾರ್ಯದರ್ಶಿ ಜಯಮಾಲಾ ಶೆಡ್ಮಿ, ಪ್ರೇಮ ಚಾಂತೆ, ಖಜಾಂಚಿ ರೂಪಾ ಪವಾರ್, ಪದ್ಮಾವತಿ ಕಂಬಳಿ, ಸೌಭಾಗ್ಯ ಗೋರವರ ಸೇರಿದಂತೆ ಅನೇಕರು ಸೇರಿದ್ದರು. ನಮಸ್ಕಾರ, ಅಕ್ಷರ ಟಿವಿ ಕನ್ನಡಕ್ಕೆ ಸ್ವಾಗತ. ಇದು ಬದಲಾವಣೆ ದಿನಪತ್ರಿಕೆ ಕೊಡುಗೆ. ನಾವು ಇವತ್ತು ವಿಸಖಿ ಸಂಸ್ಥೆಯ ಸದಸ್ಯರೊಂದಿಗಿದ್ದೀವಿ. ಕರ್ನಾಟಕ ರಾಜ್ಯದ 30 ಜಿಲ್ಲೆಗಳಲ್ಲಿ ತಮ್ಮ ಬೈಕ್ ಪ್ರಯಾಣದ ಮೂಲಕ ಮಹಿಳೆಯರಿಗೆ ಒಂದು ಸಂದೇಶವನ್ನು ಕೊಡಬೇಕು. ರಾಜ್ಯದಲ್ಲಿ ಭಯಮುಕ್ತ ಮಹಿಳೆಯರ ಒಂದು ಸಂಚಾರ, ಭಯಮುಕ್ತ ಮಹಿಳಾ ಕರ್ನಾಟಕವನ್ನು ಸೃಷ್ಟಿ ಮಾಡುವ ದೃಷ್ಟಿ ಒಳಗಡೆ ಒಂದಷ್ಟು ತಮ್ಮ ಜಾಗೃತಿ ಕಿರಣಗಳನ್ನು ಬಿಂಬಿಸಲು ರಾಜ್ಯದ 30 ಜಿಲ್ಲೆಗಳಲ್ಲಿ ಇವತ್ತು ಸಂಚಾರವನ್ನು ಮಾಡ್ತಾ ಇದ್ದಾರೆ. ವಿಸಖಿ ಸಂಸ್ಥೆ ಕರ್ನಾಟಕದ ರೋಟರಿ ಸಂಸ್ಥೆಯ ಸಹಯೋಗದೊಂದಿಗೆ ಈ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದು, ಇವತ್ತು ಕೊಪ್ಪಳದ ಭಾಗ್ಯನಗರಕ್ಕೆ ಈ ತಂಡ ಬಂದಿದೆ. ಆ ತಂಡದ ಮುಖ್ಯಸ್ಥರು ಮತ್ತು ಸದಸ್ಯರು ಏನು ತಮ್ಮ ಅನಿಸಿಕೆಗಳನ್ನು, ಅಭಿಪ್ರಾಯಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದಾರೆ. ಮೊದಲಿಗೆ ನಮ್ಮ ಈ ಸಂಸ್ಥೆಯ ಈ ತಂಡದ ಒಂದು ಮುಖ್ಯಸ್ಥರಾಗಿರುವಂಥ ರಾಜಲಕ್ಷ್ಮಿ ಅವ್ರ ಜೊತೆಗೆ ಮೊದಲಿಗೆ ಮಾತನಾಡೋಣ. ಮೇಡಮ್, ಹೇಳ್ರಿ, ತಮ್ಮ ಎಕ್ಸ್ಪೀರಿಯೆನ್ಸ್ ಏನು ಮತ್ತು ಇದರ ಉದ್ದೇಶ ಯಾವ ರೀತಿಯಾಗಿದೆ? ನಮಸ್ಕಾರ, ನಾನು ರಾಜಲಕ್ಷ್ಮಿ ಅಂತ, ವಿಸಖಿ ಫೌಂಡರು. ನಾವು ಈ ರೈಡ್ನ ರೋಟ್ರಿ ಈ ಕ್ಲಬ್ ಆಫ್ ಬೆಂಗಳೂರು ಸಖಿ ಮತ್ತು ರೋಟ್ರಿ ಮಾಲ್ಗುಡಿ ಸಹಯೋಗದಿಂದ ಈ ರೈಡ್ 30 ಡಿಸ್ಟಿಕ್ಕು 30 ದಿನಗಳಲ್ಲಿ ಕವರ್ ಮಾಡ್ತಾ ಇದ್ದೀವಿ. ಈ ರೈಡು ವುಮೆನ್ ಸೇಫ್ ಕರ್ನಾಟಕ, ಅಂದರೆ ಮಹಿಳೆಯರ ಭಯಮುಕ್ತ ಕರ್ನಾಟಕ ಅಂತ ಹೇಳಿ, ವುಮೆನ್ ಎಂಪವರ್ಮೆಂಟ್, ವುಮೆನ್ ಸೆಕ್ಯೂರಿಟಿ ಪ್ಲಸ್ ಇಂಪಾರ್ಟೆನ್ಸ್ ಆಫ್ ಸೆಲ್ಫ್ ಡಿಫೆನ್ಸ್ ಬಗ್ಗೆ ಎಲ್ಲ ಜಿಲ್ಲೆಗಳಿಗೂ ಹೋಗಿ ಮಹಿಳೆಯರನ್ನ ಮೀಟ್ ಮಾಡಿ ಸಿಟಿಗಳಲ್ಲಿ, ಆಮೇಲೆ ಗ್ರಾಮಸ್ಥಗಳಲ್ಲಿ ಎಲ್ಲ ಮಹಿಳೆಗಳಲ್ಲಿ ಮೀಟ್ ಮಾಡಿ ಅವ್ರಿಗೆ ಒಂದು ಸ್ವಲ್ಪ ಕಾನ್ಫಿಡೆನ್ಸ್ ತುಂಬಿ, ಅವರ ಬೇರೆಯವ್ರಿಗೆ ಹೆಲ್ಪ್ ಅಂತ ಕೇಳೋಕ್ಕೆ ಮುಂಚೆ ಅವ್ರನ್ನ ಅವರು ಸೇಫ್ ಮಾಡ್ಕೊಳ್ಬೇಕು. ಅದಕ್ಕೆ ಸೆಲ್ಫ್ ಡಿಫೆನ್ಸು ಇಂಪಾರ್ಟೆಂಟು, ಯಾಕೆಂದರೆ ಸೆಲ್ಫ್ ಡಿಫೆನ್ಸ್ ಅಂದರೆ ಒಂದು ಆತ್ಮರಕ್ಷಣೆಗೋಸ್ಕರ ಅವರು ಫಿಸಿಕಲಿ ಫಿಟ್ ಇರಬೇಕು. ಸೊ ಹಾಗಾಗಿ ಗೇಮ್ಸ್ ಎಲ್ಲ ಆಟಾಡ್ತಾ ಇರಬೇಕು, ಯೋಗ,
ಆಮೇಲೆ ಜಿಮ್ನಾಸ್ಟಿಕ್ಸು ಅದೆಲ್ಲ ಡೈಲಿ ಅವರು ಒಂದು ಪ್ರಾಕ್ಟೀಸ್ ಮಾಡ್ತಾಯಿದ್ರೆ ಅವ್ರು ಫಿಸಿಕಲಿ ಫಿಟ್ ಇರ್ತಾರೆ. ಸೊ ಅದ್ರ ಬಗ್ಗೆ ನಾವು ಎಲ್ಲ ಜಿಲ್ಲೆಗಳಿಗೂ ನಾವು ಹೋಗ್ತಾ ಇದ್ದೀವಿ. ಇದುವರೆಗೂ ಒಂದು 18 ಜಿಲ್ಲೆ ಆಗಿದೆ, 20ನೇ ದಿನ ಇವತ್ತು. ಸೊ ಈ ಒಂದು 2000 ಕಿಲೋಮೀಟ್ರ್ ದಾಟಿದ್ದೀವಿ, ಇನ್ನೂ ಒಂದು 2000 ಕಿಲೋಮೀಟ್ರು ಇನ್ನೂ ಪೆಂಡಿಂಗ್ ಇದೆ ನಾವು ಹೋಗೋಕ್ಕೆ. ಥ್ಯಾಂಕ್ ಯು. ಅದೇ ರೀತಿಯಾಗಿ ತಂಡದ ಮತ್ತೊಬ್ಬರು ಸದಸ್ಯರು ತಮ್ಮ ಅನಿಸಿಕೆಯನ್ನು ಒಟ್ಟಾರೆಯಾಗಿ ಈ ಒಂದು ಪ್ರಯಾಣದ ಉದ್ದೇಶವನ್ನು ನಮ್ಮ ಜೊತೆಗೆ ಹಂಚ್ಕೊಳ್ತಾ ಇದ್ದಾರೆ. ಮೇಡಮ್ ಹೇಳಿ ತಮ್ಮ ಹೆಸರು. ನಮಸ್ಕಾರ, ನನ್ನ ಹೆಸರು ಕೀರ್ತಿನಿ ಅಂತೇಳಿ. ಇವತ್ತು ನಾನು ಬಳ್ಳಾರಿಯವಳೆ. ಸೊ ಇವತ್ತು ನಾವು ಕೊಪ್ಪಳ ಜಿಲ್ಲೆಯಲ್ಲಿ ಇರೋದಕ್ಕೆ ನಮ್ಗೆ ತುಂಬ ಖುಷಿ ಆಗ್ತಾ ಇದೆ. ನಾವು ಈ ರ್ಯಾಲಿ ಸ್ಟಾರ್ಟ್ ಮಾಡಿದ್ದು ಉದ್ದೇಶ ಬಂದ್ಬಿಟ್ಟು ಮಹಿಳೆಯರ ಭಯಮುಕ್ತ ಕರ್ನಾಟಕ ಮತ್ತು ಮಹಿಳೆಯರ ಸಬಲೀಕರಣಕ್ಕಾಗಿ ನಾವು ಈ ರ್ಯಾಲಿನ ಸ್ಟಾರ್ಟ್ ಮಾಡಿದ್ವಿ. ಇವತ್ತಿಗೆ ನಾವು 18 ಜಿಲ್ಲೆಗಳನ್ನ ವಿಸಿಟ್ ಮಾಡಿದ್ವಿ. ಪ್ರತಿಯೊಂದು ಜಿಲ್ಲೆಯಲ್ಲೂ ನಾವು ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಮಹಿಳೆಯರನ್ನ ನಾವು ಒಗ್ಗಟ್ಟಾಗಿ ಮಾಡಿ ಅವ್ರ ಜೊತೆ ನಾವು ಅವರ ಅನುಭವಗಳನ್ನ ಹಂಚ್ಕೊಳ್ತಾ, ಹಾಗೆ ಅವರಲ್ಲಿ ಒಂದು ಆತ್ಮಸ್ಥೈರ್ಯ ತುಂಬ್ತಾ, ಹಾಗೆ ಅದ್ರ ಜೊತೆಗೆ ನಾವು ಮಹಿಳೆಯರ ಸಬಲೀಕರಣ ಹೇಗಾಗ್ಬೋದು, ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ನ ಹೇಗೆ ಸ್ಟಾರ್ಟ್ ಮಾಡ್ಕೋಬೋದು, ಅದಕ್ಕೆ ನಮ್ಮ ಸರ್ಕಾರದಿಂದ ಎಷ್ಟೆಲ್ಲ ನಮಗೆ ಸೂಕ್ತವಾದ ಸಲಹೆಗಳಿದ್ದಾವೆ, ಮಾಹಿತಿಗಳಿದ್ದಾವೆ, ಅದು ನಾವು ಹೇಗೆ ಪಡ್ಕೋಬೋದು, ನಾವು ಅದನ್ನ ಹೇಗೆ ನಾವು ಕಾರ್ಯರೂಪಕ್ಕೆ ತರ್ಬೋದು ಅನ್ನೋದ್ರ ಮಾಹಿತಿಗಳನ್ನ ಕೂಡ ನಾವು ಅವ್ರಿಗೆ ಕೊಡ್ತಾ ಇಲ್ಲಿವರೆಗೂ ನಮ್ಮ ಪ್ರಯಾಣ ಸಾಗಿಸ್ಕೊಂಬಂದಿದ್ವಿ. ಇನ್ನೂ ಮಿಕ್ಕ 17 ಜಿಲ್ಲೆಗಳಲ್ವಾ, 16 ಇನ್ನು 16 ಜಿಲ್ಲೆಗಳ ನಾವು ಮುಂದಿನ ಪ್ರಯಾಣ ಇನ್ನು ಸಾಗಲಿದೆ. ಸೊ ಈ ಥರ ನಾವು ಒಂದು ಅವೇರ್ನೆಸ್ನ ಯಾಕೆ ಕ್ರಿಯೇಟ್ ಮಾಡ್ತಾ ಇದ್ದೀವಿ ಅಂತಂದರೆ, ಇವತ್ತು ಪ್ರತಿ ಒಬ್ಬರೂ ರೂರಲ್ ಸೆಕ್ಟ್ರಲ್ಲಿ ಈ ಸಬಲೀಕರಣ ಆಗಲೇಬೇಕು. ಯಾಕಂದರೆ ನಮಗೆ ಇವತ್ತು ಫೈನಾನ್ಷಿಯಲಿ ಇವತ್ತು ಒಬ್ಬರೇ ದುಡಿದ್ರೆ ಆಗೋದಿಲ್ಲ ರೂರಲ್ ಸೆಕ್ಟ್ರಲ್ಲೂ. ಸಿಟಿಗಳಲ್ಲಿದ್ದು ಅಳವಡಿಕೆ ಆಗಿಬಿಟ್ಟಿದೆ, ಇಬ್ಬರು ಗಂಡ ಹೆಂಡತಿ ಜಾಬ್ಗೆ ಹೋಗೋದಾಗಲಿ ಅವರು ಆರ್ಥಿಕವಾಗಿ ಪ್ರಬಲರಾಗಿರೋದಾಗಲಿ ಇದು ಕಾಮನ್ ಸಿಟಿಗಳಲ್ಲಿ. ಬಟ್ ರೂರಲ್ ಸೆಕ್ಟ್ರಿಗೆ ಬಂದಾಗೆ ಇನ್ನೂ ಆರ್ಥಿಕವಾಗಿ ಅವರು ಪ್ರಬಲರಾಗಬೇಕು. ಒಬ್ಬರೇ ದುಡಿದ್ರೆ ಆಗಲ್ಲ, ಇಬ್ಬರು ಕೈ ಜೋಡಿಸಿದ್ರೆ ಮಾತ್ರ ಇವತ್ತು ಜೀವನ ಸಾಗೋದು. ಯಾಕಂದರೆ ಎಲ್ಲರೂ ಬೆಲೆಗಳ ಏರಿಕೆ ನಾವು ನೋಡ್ತಾ ಇದ್ದೀವಿ, ಇವತ್ತು ಪದೇ ದಿನೇ ಹೆಚ್ಚಿಗೆ ಆಗ್ತಾ ಇದೆ. ಸೊ ಹಾಗಾಗಿ ನಾವು ನಮ್ಮ ಆರ್ಥಿಕತೆ ಸಾಮರ್ಥ್ಯವನ್ನು ನಾವು ಹೆಚ್ಚು ಮಾಡಿಕೊಳ್ಳೇಬೇಕಾದ ಪರಿಸ್ಥಿತಿ ಇವತ್ತಿದೆ. ಸೊ ಅದಕ್ಕೋಸ್ಕರ ಇವತ್ತು ಅವೇರ್ನೆಸ್ನ ಪ್ರೋಗ್ರಾಮ್ನ ನಾವು ಕೂಡ ಕೊಡ್ತಾ ಇದ್ದೀವಿ. ಎಸ್, ಇದು ನಮ್ಮ ತಂಡದ ಮತ್ತೋರ್ವ ಸದಸ್ಯರ ಅನಿಸಿಕೆ. ಹಾಗೆ ಈಗ ಈ ಒಂದು ಪ್ರಯಾಣವನ್ನು ಎಲ್ಲಿಂದ ಆರಂಭಿಸಿದರು, ಎಲ್ಲಿಗೆ ಮುಕ್ತಾಯಗೊಳ್ತಾ ಇದೆ, ಯಾವ ರೀತಿ ಅನ್ನೋವಂಥದ್ದನ್ನು ಮಾಹಿತಿಯನ್ನು ತರ. ಸರ್ ನಮಸ್ಕಾರ, ನನ್ನ ಹೆಸರು ಸ್ವಾತಿ ಅಂತ ಹೇಳಿ, ಕರ್ನಾಟಕದ ಮೊಟ್ಟ ಮೊದಲ ಮಹಿಳಾ ಮೋಟೋ ವ್ಲಾಗರ್. ನಾನು ಬೆಂಗಳೂರಿಂದ ಬಂದಿದ್ದೀನಿ. ಸೊ ನಿಮ್ಮ ಪ್ರಶ್ನೆ ಬಂದು ಎಲ್ಲಿಂದ ಶುರುವಾಯಿತು ಅಂತ ಹೇಳಿ, ಸೊ ಬೆಂಗಳೂರು ಅರ್ಬನ್ನಿಂದ ಶುರುವಾಗಿದೆ ಸರ್. ಬೆಂಗಳೂರು ರೂರಲ್ಲು ಸ್ಟಾಪ್ ಆಗುತ್ತೆ. ಸೊ ಏಪ್ರಿಲ್ 17ನೇ ತಾರೀಕು ಬೆಂಗಳೂರು ಅರ್ಬನ್ನಿಂದ ಶುರು ಮಾಡಿದ್ದೀವಿ, ಮೇ 21 ಬೆಂಗಳೂರು ರೂರಲ್ಲಿ ಈ ರೈಡು ಎಂಡ್ ಆಗುತ್ತೆ ಸರ್. ತಮ್ಮ ಅನಿಸಿಕೆ ಏನು, ತಾವೇನು ಹೇಳಕ್ಕೆ ಬಯಸ್ತೀರಿ ಒಟ್ಟಾರೆಯಾಗಿ ಈ ಪ್ರಯಾಣದ ಉದ್ದೇಶ? ಸರ್ ಆಲ್ರೆಡಿ ನನ್ನ ಟೀಮ್ಮೇಟ್ಸ್ ಹೇಳಿದ್ರು, ನಾವು ಯಾವ ಉದ್ದೇಶಕ್ಕಾಗಿ ಈ ಒಂದು ರ್ಯಾಲಿನ ಮಾಡ್ತಾ ಇದ್ದೀವಿ, ಕಾಸ್ ರೈಡ್ನ ಏನಕ್ಕೆ ಮಾಡ್ತಾ ಇದ್ದೀವಿ ಅಂತ ಹೇಳಿ, ನಮ್ಮ ಮಹಿಳೆಯರಲ್ಲಿ ಸ್ಪೆಷಲಿ ಯೂತ್ಸ್ಗೆ ಒಂದು ಸಂದೇಶನ ಮುಟ್ಟಿಸ್ಬೇಕಾಗಿದೆ. ನಾವು ಕಾಲೇಜ್ಗಳು ಹಾಸ್ಟೆಲ್ಗಳಿಗೂ ಕೂಡ ವಿಸಿಟ್ ಮಾಡ್ತಾ ಇದ್ದೀವಿ. ಈಗಿನ ಯೂತ್ಸಿನ ತಲೆನೇ ಬೇರೆ ಇರುತ್ತೆ. ಈಗ ಸೋಷಿಯಲ್ ಮೀಡಿಯಾಸ್ ಅಂತ ಬಂದಾಗ ಅನ್ವಾಂಟೆಡ್ ವೀಡಿಯೋಸ್ ವೈರಲ್ ಆಗ್ತಾ ಇರುತ್ತೆ, ಅವ್ರಿಗೇನೋ ಅಟ್ಯಾಕ್ ಆಯಿತು, ಇವ್ರಿಗೇನೋ ಅಟ್ಯಾಕ್ ಆಯಿತು, ಅದರಿಂದೆಲ್ಲ ಪ್ಯಾನಿಕ್ ಆಗೋಕ್ಕೆ ಶುರುವಾಗ್ತಾರೆ, ಮೈಂಡ್ ಬ್ಲ್ಯಾಂಕ್ ಆಗುತ್ತೆ. ಆ ಸಮಯದಲ್ಲಿ ನಮ್ಮಲ್ಲಿರುವಂಥ ಶಕ್ತಿನ ಆಚೆ ತರಬೇಕು. ಯಾರೋ ಏನೋ ತಪ್ಪು ಮಾಡ್ತಾ ಇದ್ದಾರೆ ಅಂದರೆ ಇಡೀ ಸಮಾಜ ಆ ಥರ ಇಲ್ಲ, ಎಲ್ಲ ಚೆನ್ನಾಗಿದೆ, ಸ್ವಚ್ಛಂದವಾಗಿದೆ. ನಾವು ಯಾವ ಥರ ಬಿಹೇವ್ ಮಾಡ್ತೀನಿ ಆ ಥರ ಸಮಾಜ ನಮಗೆ ರಿಯಾಕ್ಟ್ ಮಾಡುತ್ತೆ. ಸೊ ನಾವು ವುಮೆನ್ಸ್ ಆಗಿ ಎಷ್ಟು ಸ್ಟ್ರಾಂಗ್ ಆಗಿರಬೇಕು, ನಮ್ಮಲ್ಲಿರುವಂಥ ಶಕ್ತಿನ ಯಾವ ಥರ ಹೊರಗೆ ತರಬೇಕು, ನಾವು ನಮ್ಮ ಕರ್ನಾಟಕ ಭಯಮುಕ್ತವಾಗಿದೆ ಅನ್ನೋದನ್ನು ತೋರಿಸೋದಕ್ಕೆ ಒಂದು ಉದಾಹರಣೆ ಆಗೋದಕ್ಕೆ ನಾವು ಇವತ್ತು ರ್ಯಾಲಿನ ಮಾಡ್ತಾ ಇದ್ದೀವಿ ಸರ್. ಈಗ ಸ್ವಾತಿಯವರ ಮಾತಲ್ಲೇ ಹೇಳೋದಾದರೆ, ಇವತ್ತು ಸಮಾಜ ಸರಿ ಇಲ್ಲ ಅನ್ನುವಂಥದ್ದೇ ನಮ್ಮ ತಪ್ಪು ಕಲ್ಪನೆ. ನಾವು ಒಟ್ಟಾರೆಯಾಗಿ ಮೊದಲಿಗೆ ಮಾಡಬೇಕಾಗಿರೋದು ಏನಂತಂದರೆ, ನಾವು ಹೇಗೆ ಇರಬೇಕು, ನಮ್ಮ ವರ್ತನೆ ಹೇಗಿರಬೇಕು, ಯಾವೆಲ್ಲ ವಿಚಾರಗಳನ್ನು ಮುಖ್ಯವಾಹಿನಿಯಲ್ಲಿ ಇಟ್ಕೊಳ್ಬೇಕು ಅನ್ನುವಂಥ ಮಾಹಿತಿಯನ್ನು ಅವರು ನಮ್ಮ ಜೊತೆಗೆ ಹಂಚಿಕೊಂಡಿದ್ದಾರೆ. ಮತ್ತೋರ್ವ ಸದಸ್ಯರ ಬಗ್ಗೆ ಒಂದಿಷ್ಟು ಅವರ ಅನಿಸಿಕೆಯನ್ನು. ನಮಸ್ಕಾರ ಸರ್, ನಾನು ಅನಿತಾ ಅಂತ, ನಾನು ಬ್ಯಾಂಗ್ಳೂರಿಂದನೇ ಬರ್ತಿರೋದು. ಯೂಶ್ವಲಿ ನಾವು ಇವರೆಲ್ಲ ಹೇಳಿದ್ದಾರೆ ನಾವು ಯಾಕೆ ಈ ಕಾಸ್ ಮಾಡ್ತಾ ಇದ್ದೀವಿ, ಅದರ ಇದು ಇಂಪಾರ್ಟೆನ್ಸ್ ಏನು ಅಂತ. ನಾವು ಪ್ರತಿಯೊಂದು ಡಿಸ್ಟ್ರಿಕ್ಟಿಗೆ ಹೋಗಿ, ಬರೀ ಡಿಸ್ಟ್ರಿಕ್ಸಲ್ಲಿ ಮಾತ್ರ ಮಾತಾಡ್ತಿಲ್ಲ, ಎಲ್ಲ ಒಂದು ಸ್ವಲ್ಪ ಹಳ್ಳಿಗಳಿಗೆ ಹೋಗಿ,
ಹಳ್ಳಿಯಲ್ಲಿರೋ ಹೆಂಗಸರು, ಬಿಕಾಸ್ ರೂರಲ್ ಸೆಕ್ಟರ್ಸ್ ಅಂದರೆ ತುಂಬ ಹೆಂಗಸರು ಹೊರಗೆ ಬಂದು ಅವರು ಓಪನ್ ಅಪ್ ಆಗಲ್ಲ, ಬಟ್ ನಾವು ಹೋಗಿ ಅವ್ರ ಹತ್ರ ಮಾತಾಡಿ ಅವ್ರ ಇಶ್ಯೂಸ್ ತಿಳ್ಕೊತೀವಿ. ಆಮೇಲೆ ಕೀರ್ತಿನಿ ಹೇಳ್ದಂಗೆ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ ಹೇಗೆ ಅವರೇ ಮನೆಯಿಂದ ಹೇಗೆ ಸ್ಟಾರ್ಟ್ ಮಾಡ್ಬೋದು, ಸೊ ನಮ್ಮಿಂದ ಏನು ಹೆಲ್ಪ್ ಆಗ್ಬೋದು, ನಮ್ಮಿಂದ ಇಲ್ಲಾಂದರೂ ಅಟ್ಲೀಸ್ಟ್ ಬೇರೆ ಗೌರ್ಮೆಂಟಿಂದ ಹೆಂಗೆ ಹೆಲ್ಪ್ ಕೊಡಿಸ್ಬೋದು ಅಂತೆಲ್ಲ ನಾವು ಮಾತಾಡಿ ಇದು ಮಾಡ್ತಾ ಇದ್ದೀವಿ. ಸೊ ಹಾಗೆ ಇನ್ನು ಮುಂದೆ 16 ಜಿಲ್ಲೆಗಳು ಇದೆ, 16 ಜಿಲ್ಲೆಗಳಿಗೆ ಹೋದರೂ ಅಲ್ಲಿ ಅಕ್ಕಪಕ್ಕ ಹಳ್ಳಿಗಳಿಗೂ ಹೋಗಿ ಎಲ್ಲ ಪ್ರತಿಯೊಂದು ಹೆಂಗಸ್ರ ಹತ್ರ ಮಾತಾಡಿ ಅವ್ರಿಗೆ ಸ್ವಲ್ಪ ಧೈರ್ಯ ತುಂಬಿಸಿ. ಸೊ ಇವಾಗ ಹೌಸ್ ವೈಫ್ ಅಂದರೆ ನಾನೊಂದು ಹೌಸ್ ವೈಫೇ. ಸೊ ಹೌಸ್ ವೈಫ್ ಅಂದರೆ ತುಂಬ ಜನ ಮನೆಯಲ್ಲೇ ಇದ್ದು ಮನೆಯೇ ಸೀಮಿತ ಅಂದ್ಕೊಂಬಿಡ್ತಾರೆ. ಅಷ್ಟೇ ಅಲ್ಲ, ನೀವು ಮನೇಲಿದ್ದು ಕೂಡ ಏನು ಮಾಡ್ಬೋದು, ಮನೇಲಿದ್ದು ಕೂಡ ಮನೆಯಲ್ಲಿ ಗಂಡ್ಸ್ ಆಗಿರೋರಿಗೆ ಕೈ ಜೋಡಿಸಿ ನೀವು ದುಡಿಬೋದು ಅಂತ ನಾವು ಮೆಸೇಜ್ನ ಹೇಳ್ತಾ ಇದ್ದೀವಿ ಸರ್. ಥ್ಯಾಂಕ್ ಯು. ಒಟ್ಟಾರಿಯಾಗಿ ಹೌಸ್ ಮೇಕರ್ ಅಂದರೆ ಕೇವಲ ಮನೆ ನಿಭಾಯಿಸೋಳು ಅಷ್ಟೇ ಅಲ್ಲ, ಊರನ್ನು ನಿಭಾಯಿಸಬಲ್ಲೆ, ದೇಶವನ್ನು ಕಟ್ಟಬಲ್ಲೆ, ಗಂಡಸರಿಗೆ ಹೆಂಗಸಾಗಿ ಸಮನಾಗಿ ನಿಂತುಕೊಂಡು ಆ ಒಂದು ಸಾಮರ್ಥ್ಯವನ್ನು ತುಂಬಬಲ್ಲೆ ಅನ್ನುವಂಥ ವಿಚಾರವನ್ನು, ಸಂದೇಶವನ್ನು ಇಡೀ ರಾಜ್ಯದ ಜನರಿಗೆ ಮುಟ್ಟಿಸುವ ಉದ್ದೇಶದಿಂದ ಕಳೆದ 18 ದಿನಗಳಿಂದ ಇವರು ಸಂಚಾರವನ್ನು ಆರಂಭಿಸಿದ್ದಾರೆ. 18 ಜಿಲ್ಲೆಗಳನ್ನು ಈಗ ಮುಗಿಸಿ ಮುಂದಿನ 13 ಜಿಲ್ಲೆಗಳಲ್ಲಿ ಪ್ರಯಾಣವನ್ನು ಬೆಳೆಸ್ತಾ ಇದ್ದಾರೆ. ಬೆಂಗಳೂರು ಗ್ರಾಮಾಂತರಕ್ಕೆ ಹೋಗಿ ಈ ತಂಡ ಮುಕ್ತಾಯಗೊಳ್ತಾ ಇದೆ. ರೋಟರಿ ಸಂಸ್ಥೆ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಇನ್ನರ್ ವೀಲ್ ಸಹಯೋಗದೊಂದಿಗೆ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಒಂದು ಗೌರವಿಸುವಂಥ ಮತ್ತು ಅವರ ವಿಚಾರಗಳನ್ನು ತಿಳಿದುಕೊಳ್ಳುವಂಥ ಕೆಲಸವನ್ನು ಕೂಡ ಮಾಡ್ತಿರುವಂಥದ್ದನ್ನು ನಾವು ಗಮನಿಸ್ಬೋದು. ಒಟ್ಟಾರೆಯಾಗಿ ಈ ಒಂದು ಟೀಮ್ ಹೇಗೆ ಕೆಲಸವನ್ನು ಆರಂಭ ಮಾಡಿತು, ಯಾವ ಉದ್ದೇಶಕ್ಕಾಗಿ, ಯಾವ ರೀತಿಯಾಗಿ ಈ ವಿಚಾರ ಬಂತು ಅನ್ನುವಂಥದ್ದನ್ನು ಈ ಒಂದು ವಿಸಖಿ ಸಂಸ್ಥೆಯ ಮುಖ್ಯಸ್ಥರ ಜೊತೆಗೆ ಮಾತನಾಡೋಣ. ವಿಸಖಿ ಸಂಸ್ಥೆಯ ಮುಖ್ಯಸ್ಥರಾಗಿರುವಂತಹ ಸಂಸ್ಥಾಪಕರಂತ ರಾಜಲಕ್ಷ್ಮಿಯವರು ನಮ್ಮ ಜೊತೆಗಿದ್ದಾರೆ. ಈ ವಿಸಖಿ ಸಂಸ್ಥೆ ಯಾಕೆ ಹೇಗೆ ಅನ್ನುವಂಥ ವಿಚಾರವನ್ನು ಅವರಿಂದ ತಿಳ್ಕೊಳ್ಳೋಣ. ಮೇಡಮ್ ಹೇಳ್ರಿ, ಈಗ ವಿಸಖಿ ಅನ್ನುವಂಥ ಸಂಸ್ಥೆ ಯಾವಾಗ ಆರಂಭ ಮಾಡಿದ್ರಿ, ಇದರ ಉದ್ದೇಶ ಏನು, ಏನೆಲ್ಲ ಮಾಡ್ತಾ ಇದ್ರಿ? ಸೊ ವಿಸಖಿ ಪ್ರಾರಂಭ ಆಗಿ ಒಂದು 6 ವರ್ಷ ಆಯಿತು. ಸೊ ಇಲ್ಲಿ ನಾನು ಆ್ಯಕ್ಚುಲಿ ನಾನು ಸ್ವಲ್ಪ ಹುಡುಕ್ತಾ ಇದ್ದೆ, ಲೇಡೀಸು ಎಲ್ಲಿದ್ದಾರೆ, ಆಮೇಲೆ ಯಾರಾದರೂ ಗ್ರೂಪ್ ಇದೆಯಾ, ನಾವು ಸ್ವಲ್ಪ ಫ್ರೀ ಆಗಿರಬೇಕು ಅಂದರೆ ಲೇಡೀಸ್ ಜೊತೆ ಚೆನ್ನಾಗಿರುತ್ತೆ ಅಂಥೇಳಿ. ಸೊ ಎಲ್ಲೂ ಕಾಣಿಸ್ಲಿಲ್ಲ. ಸೊ ಅದಕ್ಕೆ ನಾನೇನು ಮಾಡಿದೆ, ನಾನೇ ಒಂದು ಶುರು ಮಾಡಿದೆ. ಯಾಕೆ ಶುರು ಮಾಡಿದೆ, ಸಖಿ ಅಂತ ಏನು ಯಾಕೆ ಅಂತ. ಸಖಿ ಅಂದರೆ ಫ್ರೆಂಡ್ ಅಂತ, ಗರ್ಲ್ ಫ್ರೆಂಡ್, ಗರ್ಲ್ಗೆ ಗರ್ಲ್ ಫ್ರೆಂಡ್ ಅಂತ. ಈ ಹಳೆ ಕಾಲದಲ್ಲೆಲ್ಲ ಹೇಳ್ತಾರೆ, ರಾಜ್ಕುಮಾರಿಗೆ ಒಬ್ಬರು ಸಖಿ ಇದ್ಲು ಅಂತ. ಸೊ ಸಂಸ್ಕೃತಲ್ಲಿ ಆ ವರ್ಡ್ ಇತ್ತು, ವಿ ಅಂದರೆ ನಾವು ಸಖಿಯರು ಅಂಥೇಳಿ ಇದನ್ನು ಪ್ರಾರಂಭಿಸಿದ್ವಿ. ಸೊ ಇದು ಬರೀ ಲೇಡೀಸ್ಗೆ ಡೆಡಿಕೇಟೆಡ್ ಆಗಿದೆ. ಲೇಡೀಸ್ ಯೂಶಲಿ ಮನೇಲೇ ಇರ್ತಾರೆ, ಕೆಲಸ ಮಾಡ್ತಾ ಇರ್ತಾರೆ, ಕೆಲಸಕ್ಕೆ ಹೋಗೋವ್ರೂ ಆಚೆ ಮಾಡ್ತಾರೆ, ಕೆಲಸದಲ್ಲಿ ಮನೆಗೆ ತಿರ್ಗಾ ಬಂದು ಮನೇಲೂ ಮಾಡ್ತಾರೆ. ಸೊ ಅವ್ರ ಬಗ್ಗೆ ಅವರು ಕಾಳಜಿ ವಹಿಸೋದೇ ಇಲ್ಲ, ಹೆಲ್ತ್ ಆಗಲಿ ಅವ್ರ ಮೆಂಟಲಿ ಆಗಲಿ. ಸೊ ಈ ಅದಕ್ಕೋಸ್ಕರ ನಾನು ಈ ಸಂಸ್ಥೆನ ಸ್ಥಾಪಿಸಿದ್ದೆ. ಸೊ ಇಲ್ಲಿ ಹೆಣ್ಮಕ್ಕಳನ್ನೆಲ್ಲ ಕರ್ಕೊಂಬರ್ಬೇಕು ಆಚೆ, ಅವ್ರಿಗೂ ಅವ್ರ ಬಗ್ಗೆ ಅವರು ಎಚ್ಚರಿಸ್ಕೊಳ್ಬೇಕು ಅಂಥೇಳಿ. ಸೊ ಇದು ಸ್ಟಾರ್ಟ್ ಆಗಿ ನಮ್ಮದು ಒಂದು ಲೇಡೀಸ್ ಕ್ಲಬ್ ಎಲ್ಲ ಇರುತ್ತೆ. ಸೊ ತಿಂಗಳಿಗೆ ಒಂದು ಸತಿ ನಾವು ಇದು ಮಾಡಿದ್ದೀವಿ. ಮೈಸೂರಲ್ಲಿದೆ, ಹೈದರಾಬಾದಲ್ಲಿದೆ, ಸೊ ಬೆಂಗಳೂರಲ್ಲಿ ಮೇನ್ ಕ್ಲಬ್ ಇದೆ. ಸೊ ಇದಾಗಿಬಿಟ್ಟು ನಮ್ಮದು ಆಂಟ್ರಪ್ರಿನಿಯರ್ಸ್ ಕ್ಲಬ್ ಅಂತಲೂ ಇದೆ. ಈಗ ಹೆಣ್ಮಕ್ಕಳು ಯಾರಾದರೂ ಒಂದು ಏನಾದರೂ ಅವ್ರ ಕಾಲ್ ಮೇಲೆ ಅವ್ರು ನಿಂತ್ಕೋಬೇಕು ಅಂದರೆ ಅವ್ರಿಗೆ ಹೇಗೆ ಸ್ಟಾರ್ಟ್ ಮಾಡೋದು, ಆಂಟ್ರಪ್ರಿನಿಯರ್ಸ್ ಹೇಗೆ ಸ್ಟಾರ್ಟ್ ಮಾಡೋದು, ಆಮೇಲೆ ಅವ್ರಿಗೆ ಮಾರ್ಕೆಟಿಂಗ್ ಮಾಡಿಸಿ ಹೆಲ್ಪ್ ಮಾಡೋದು. ಸೊ ಈ ಥರದ್ದು ಒಂದು ಆಂಟ್ರಪ್ರಿನಿಯರ್ಸ್ ಗ್ರೂಪ್ ಇದೆ. ನಂದು ಪ್ಯಾಷನ್ ಬಂದು ಬೈಕಿಂಗು. ಸೊ ಬೈಕಿಂಗ್ ಮಾಡ್ತಾ ಮಾಡ್ತಾ ನಾನು ಹೆಣ್ಮಕ್ಳಿಗೆ ಒಂದು ಬೈಕಿಂಗ್ ಗ್ರೂಪ್ ಅಂತ ಮಾಡಿದ್ವಿ. ಸೊ ಅವ್ರನ್ನು ಕರ್ಕೊಂಡು ಹೋಗೋದು ಎಲ್ಲಾದರೂ ಆಚೆ, ಒಂದು ದಿನದ್ದು, 2 ದಿನದ್ದು, ಆ ಥರ ಎಲ್ಲ ಕರ್ಕೊಂಡು ಹೋಗ್ತಾ ಇದ್ವಿ. ಸೊ ಅದ್ರ ಥ್ರೂನೇ ನಾವು ಈ ಬೈಕಿಂಗ್ ಕ್ಲಬ್ಬು ಮಾಡಿದ್ದು. ಸೊ ಅದೇ ಥರ ಫಿಟ್ನೆಸ್ ಕ್ಲಬ್ಬು ಇದೆ. ಸೊ ಈ ಥರ ಒಂದೊಂದೇ ಕ್ಲಬ್ಬು. ಸೊ ಹೆಣ್ಮಕ್ಳಿಗೆ ಡೆಡಿಕೇಟ್ ಆಗಿ ಮಾಡಿದ್ದೀವಿ. ಹೆಣ್ಮಕ್ಳಲ್ಲದೆ ನಾವು ಮಕ್ಳಿಗೂ ಮಾಡ್ತಾ ಇರ್ತೀವಿ, ಮ್ಯಾರಥಾನು, ಬೈಕ್ ರ್ಯಾಲಿ, ಟ್ರಾವೆಲ್ಲು, ಟ್ರಕ್ಕಿಂಗು, ಅಡ್ವೆಂಚರಸ್ ಸ್ಪೋರ್ಟ್ಸು, ಮಕ್ಳಿಗೂ ಕಿಡೋಥಾನು, ಆಮೇಲೆ ಕಾಂಪಿಟೇಷನ್ಸು, ನೇಚರ್ ವಾಕು, ಈ ಥರದ್ದೆಲ್ಲ ಮಾಡ್ತಾ ಇರ್ತೇವೆ. ಸೊ ಬೆಂಗಳೂರಲ್ಲೇ ಬೇಸ್ಡ್ ಆಗಿತ್ತು ಇಷ್ಟು ದಿನ. ಸೊ ಬೆಂಗಳೂರಲ್ಲಿ ನಾವು ಅವೇರ್ನೆಸ್ ಪ್ರೋಗ್ರಾಮ್ ಎಲ್ಲ ತುಂಬ ಮಾಡಿದ್ದೀವಿ, ಸೋಷಿಯಲ್ ವರ್ಕ್ ಎಲ್ಲ ತುಂಬ ಮಾಡಿದ್ದೀವಿ, ಟ್ರೀ ಪ್ಲಾಂಟೇಷನ್ನು, ಪ್ಲಾಸ್ಟಿಕ್ ಅವೇರ್ನೆಸ್ಸು, ವೇಸ್ಟ್ ಸೆಗ್ರಿಗೇಷನ್ನು, ಕ್ಲೀನಿಂಗ್ ಡ್ರೈವು,
ಡೆವಲಪ್ಮೆಂಟ್, ಆಮೇಲೆ ಬ್ರೆಸ್ಟ್ ಕ್ಯಾನ್ಸರ್ ಅವೇರ್ನೆಸ್ಸು, ಸಸ್ಟೈನಬಲ್ ಮೆನಿಸ್ಟ್ರಲ್ ಹೈಜೀನ್ ಅವೇರ್ನೆಸ್ಸು, ಈ ಥರ ಬೇಕಾದಷ್ಟು ಅವೇರ್ನೆಸ್ ಮಾಡ್ತಾ ಇದ್ವಿ. ಸೊ ಅದಕ್ಕೆ ನಾವು ಏನು ಅಂದ್ಕೊಂಡ್ವಿ, ಈಗ ನಾವು ಬೈಕರ್ಸು, ಸೊ ಅದರಿಂದ ನಾವು ಒಂದು ಅವೇರ್ನೆಸ್ ಮಾಡಬೇಕಾಗಿತ್ತು ಬೆಂಗಳೂರಿಂದ ಆಚೆ ರೂರಲ್ ಏರಿಯಾಸು ಬೇರೆ ಡಿಸ್ಟಿಕ್ಸು. ಸೊ ಹಂಗಾಗಿ ಇದು 2 ವರ್ಷದಿಂದ ನಮ್ಮದು ಪ್ಲ್ಯಾನ್ ಇತ್ತು. 2 ವರ್ಷದಿಂದ ನಾವು ಈ ಕೋವಿಡಿಂದ ಸ್ವಲ್ಪ ಮುಂದೂಡಿ ಈಗ ನಾವು ಪ್ಲ್ಯಾನ್ ಮಾಡಿ, ನಾನು ನಮ್ಮ ರೈಡರ್ಸ್ಗೆಲ್ಲ ಅಪ್ರೋಚ್ ಮಾಡಿದೆ, ಅನಿತಾ, ಕೀರ್ತಿನಿ, ಆಮೇಲೆ ಸ್ವಾತಿನ. ಸೊ ಅವರೆಲ್ಲ ಅಗ್ರಿ ಆದರು. ಒಂದು ತಿಂಗಳು ಈಚೆ ಬರಬೇಕು ಅಂದರೆ ಒಂದು ಹೆಣ್ಮಗಳಿಗೆ ತಂದೆ ತಾಯಿಯ ಅವ್ರದ್ದು ಪರ್ಮಿಷನ್ ಬೇಕು, ಯಜಮಾನ್ರ ಪರ್ಮಿಷನ್ ಬೇಕು, ಮಕ್ಕಳನ್ನ ಬಿಟ್ಟು ಬರಬೇಕು. ಸೊ ಇದೆಲ್ಲ ತುಂಬ ನೋಡಿಕೊಂಡು ಚೂಸ್ ಮಾಡಿ ಜನರನ್ನ ನಾನು ಕರಿಬೇಕಾಗಿತ್ತು, ಜೊತೆಗೆ ನಾವೂ ಹೊಂದಾಣಿಕೆ ಮಾಡ್ಕೊಂಡು ಬರಬೇಕಾಗಿತ್ತು. ಸೊ ಅದಕ್ಕೆ ನಾನು ಬರೀ ಸ್ವಲ್ಪ ಜನನ ಚೂಸ್ ಮಾಡಿ ಒಂದು ಹೇಳಿದ್ವಿ. ಸೊ ಅವರು ಎಲ್ಲ ಅಗ್ರಿ ಆಗಿ ನಾವು ಬರ್ತೀವಿ, ಒಳ್ಳೆ ಕಾಸು ಅಂತ ಹೇಳಿ ಬರ್ತೀವಿ ಅಂತ ಹೇಳಿ ಬಂದರು. ಸೊ ಹಾಗಾಗಿ ನಾವು ಈ ಜರ್ನಿನ ನಾವು ಸ್ಟಾರ್ಟ್ ಮಾಡಿದ್ವಿ. ಎಲ್ಲ ಡಿಸ್ಟಿಕ್ಗಳಿಗೂ ಹೋಗಿದ್ದೀನಿ, ಅದು 18ನೇ ಡಿಸ್ಟಿಕ್ ಇದು, ಇನ್ನೂ 12 ಡಿಸ್ಟಿಕ್ ಬಾಕಿ ಇದೆ. ಸೊ ಇನ್ನೂ ರೂರಲ್ ಏರಿಯಾಸಲ್ಲಿ, ಆಮೇಲೆ ಈಗ ನಮಗೆ ನಮ್ಮ ಜೊತೆ ರೋಟ್ರಿ ಅವರು ಇನ್ವಾಲ್ವ್ ಆಗಿದ್ದಾರೆ, ನಾನು ಚಾಟೆ ಪ್ರೆಸಿಡೆಂಟು ರೋಟ್ರಿ ಸಖಿಗೆ, ಸೊ ಹಾಗಾಗಿ ಅವ್ರದ್ದು ಇನ್ವಾಲ್ವ್ಮೆಂಟ್ ಆಗಿದೆ. ಆಮೇಲೆ NSS ಅವರೂ ಕಾಲೇಜ್ಗಳಲ್ಲೆಲ್ಲ ನಮಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಸೊ ಯೂತ್ ಡಿಪಾರ್ಟ್ಮೆಂಟಿಂದನೂ ಗೆತನಾಯಿಂದನೂ ಹೆಲ್ಪ್ ಮಾಡ್ತಾ ಇದ್ದಾರೆ. ಥ್ಯಾಂಕ್ ಯು. ಓಕೆ, ಸೊ ಒಟ್ಟಾರೆಯಾಗಿ ಮಹಿಳೆಯರ ಸಬಲೀಕರಣ, ಅವರ ಒಂದು ಫಿಸಿಕಲ್ ಫಿಟ್ನೆಸ್ ಮತ್ತು ಆರೋಗ್ಯವನ್ನು ಸುಧಾರಿಸುವ ನಿಟ್ಟಿನೊಳಗಡೆ ತಮ್ಮ ಪ್ರಯತ್ನ ಸಾಗಿದೆ. ಹಾಗಾಗಿ ವಿ ಸಖಿಗೆ ನಾವು ಕೂಡ ಕೊಪ್ಪಳ ಜಿಲ್ಲೆಯಿಂದ ಬೆಸ್ಟ್ ಆಫ್ ಲಕ್ ಹೇಳ್ತಾ ತಮ್ಮ ಪ್ರಯಾಣ ಅತ್ಯಂತ ಸುಖಕರವಾಗಿರಲಿ ಮತ್ತು ಅತ್ಯಂತ ಶ್ರೇಷ್ಠವಾದಂಥ ಸಂದೇಶವನ್ನು ಸರಿಯಾದ ಜನರಿಗೆ ಸರಿಯಾದ ಸಮಯಕ್ಕೆ ಮುಟ್ಟಲಿ ಅನ್ನುವಂಥ ಆಶಯವನ್ನು ವ್ಯಕ್ತಪಡಿಸ್ತಾ, ಮತ್ತೆ ನಿಮ್ಮ ಪ್ರಯಾಣದಲ್ಲಿ ಯಾವುದೇ ರೀತಿಯಾದಂತಹ ಸಹಾಯ ಸಹಕಾರ ಬೇಕಿದ್ದರೂ ನಾವು ಎಲ್ಲ ಜಿಲ್ಲೆಯಿಂದ ಕೊಡಿಸುವ ಒಂದು ವ್ಯವಸ್ಥೆಯನ್ನು ಕೂಡ ನಮ್ಮ ಮಾಧ್ಯಮ ತಂಡದಿಂದ ಮಾಡ್ತೀವಿ ಅನ್ನೋಂಥ ವಿಷಯವನ್ನು ಹೇಳ್ತಾರೆ. ಇನ್ನರ್ ವೀಲ್ ಅವ್ರಿಗೆ, ಆಮೇಲೆ ನಮ್ಮ ಜೊತೆ ಇರೋ ಆಂಜನೇಯ ಅವರು, ಅವರು ಅಸಿಸ್ಟೆಂಟ್ ಗವರ್ನರು, ಅವ್ರಿಗೂ ಧನ್ಯವಾದಗಳು ಹೇಳ್ತೀವಿ ನಮಗೆ ಈ ಒಂದು ಪ್ಲಾಟ್ಫಾರ್ಮ್ ಕೊಟ್ಟಿದ್ದಕ್ಕೆ, ಅವೇರ್ನೆಸ್ ಕೊಡ್ಸೋಕ್ಕೆ. ಈಗ ತಾವು ಹೇಳಿದ್ರಿ, ಈಗ ಮನೆಯಲ್ಲಿ ಗಂಡನ್ನು, ಮಕ್ಕಳನ್ನು ಮತ್ತು ತಂದೆ ತಾಯಿಯನ್ನು ಬಿಟ್ಟು ಹೇಳಿ ಬರಬೇಕು ಅಂತ, ನೀವು ಹೇಳಿದ ತಕ್ಷಣ ಒಪ್ಕೊಂಡ್ರ ಅಥವಾ ಹೇಗೆ ಕನ್ವಿನ್ಸ್ ಮಾಡಿದ್ರಿ ಅನ್ನುವಂಥದ್ದು? ನನ್ನ ಮಗಳು ಈಗ ಫಸ್ಟ್ ಇಯರ್ ಡಿಗ್ರಿ, ಸೊ ಹಾಗಾಗಿ ನಂದು ಸ್ವಲ್ಪ ಜವಾಬ್ದಾರಿ ಕಮ್ಮಿ ಆಗಿದೆ. ಸೊ ಅವಳು ಪಾಠಕ್ಕೆ ಅವಳು ನೋಡ್ಕೋತಾಳೆ, ನಮ್ಮ ಯಜಮಾನ್ರೂ ಪರ್ಮಿಷನ್ ಕೊಟ್ಟಿದ್ದಾರೆ ಹೋಗ್ಬಾ ಒಳ್ಳೆ ಕೆಲಸ ಮಾಡ್ತಾಯಿದ್ದೀಯ ಅಂತ. ಸೊ ಅದೇ ಥರ ಅನಿತಾ ಅವರೂ ಚಿಕ್ಕ ಮಗುನ ಬಿಟ್ಟು ಬಂದಿದ್ದಾರೆ, 3 ಇಯರ್ಸ್ ಕಿಡ್ಡು. ಸೊ ಅವ್ರ ಮನೇಲೂ ಸ್ವಲ್ಪ ಸಪೋರ್ಟ್ ಕೊಟ್ಟಿದ್ದಾರೆ, ಒಳ್ಳೆ ಕ್ಲಾಸ್ಗೆ ಹೋಗ್ತಾ ಇದ್ದೀರಾ ಅಂತ. ಮತ್ತು ಕೀರ್ತಿನಿ ಅವಳು ಬಿಸ್ನೆಸ್ ಎಲ್ಲ ಬಿಟ್ಟು ಆ್ಯಕ್ಚುಲಿ ಸ್ಟಾರ್ಟ್ ಮಾಡೋಕ್ಕೆ ಅಂತ ಮಾಡಿದ್ಲು. ಸೊ ಅವಳು ಪಾಪ ಒಳ್ಳೆ ಕ್ಲಾಸ್ ಮಾಡ್ತಾಯಿದ್ದಾರಂತ ಅವಳು ಜಾಯ್ನ್ ಆದಳು. ಆ್ಯಂಡ್ ಸ್ವಾತಿ ಈಸ್ ಎ ಫುಲ್ ಟೈಮ್ ಟ್ರಾವೆಲರು, ಸೊ ಅವಳದೂ ಕರೆಕ್ಟಾಗಾಯಿತು. ಪ್ಲಸ್ ಅವ್ರ ತಂದೆ ತಾಯಿನೂ ಪರ್ಮಿಷನ್ ಕೊಟ್ಟಿದ್ದಾರೆ, ಕೀರ್ತಿ ಅವರು ತಂದೆ ತಾಯಿನೂ ಪರ್ಮಿಷನ್ ಕೊಟ್ಟು ನೀವೆಲ್ಲ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ ಅಂತ ಹೇಳಿ. ಕೀರ್ತಿ ಅವರು ಬಳ್ಳಾರಿ ಅವರು ಬೆಂಗಳೂರಲ್ಲಿ ತಮ್ಮ ಜೊತೆಗೆ ಹೇಗೆ? ಕೀರ್ತಿ ಒಂದು ಸ್ವಲ್ಪ ದಿನ ಬೆಂಗಳೂರಲ್ಲಿದ್ದರು, ನಾವು ಇಬ್ಬರು ರೈಡರ್ಸು, ಸೊ ಹಂಗಾಗಿ ರೈಡ್ ಮಾಡ್ತಾ ಇದ್ವಿ. ಈಗ ಅವರು ಹೋಗಿ ವಾಪಸ್ಸು ಬೆಂಗಳೂರು ಬಳ್ಳಾರಿಯಲ್ಲಿ ಸೆಟ್ಲ್ ಆಗಿದ್ದಾರೆ. ಸೊ ಒಟ್ಟಾರೆಯಾಗಿ ವಿ ಸಖಿ ಒಂದು ಉತ್ತಮವಾದಂಥ ಕೆಲಸವನ್ನು ಮಾಡ್ತಾ ಇದೆ, ರಾಜ್ಯಾದ್ಯಂತ ನಿಮ್ಮಂತಹ ತಂಡವನ್ನು ಕಟ್ಟ್ರಿ ಅಂತ ಹೇಳಿಬಿಟ್ಟು ನಾವು ಕೂಡ ಶುಭ ಹಾರೈಸ್ತೀವಿ. ಎಲ್ಲರಿಗೂ ಧನ್ಯವಾದಗಳು.